ನಿನ್ನೆ ಚಿಕ್ಕಮಂಗ್ಳೂರಲ್ಲಿ ನಿನ್ನೆ ಕೊಡಗು ಹೋಗುವಾಗ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರ ಮೇಲೆ ಮೊಟ್ಟೆಯನ್ನ ಬಿಸಾಕಿದ್ದಾರೆ. ಇವತ್ತು ನಾವು ಗಾಂಧಿ ಶತಮಾನದಲ್ಲಿ ಗಾಂಧಿಯ ಪರಿವಾರದಲ್ಲಿ ಬರುವಂತ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಕೆನ್ನೆ ಕೊಡಿದ್ರೆ ಇನ್ನೊಂದು ಕೆನ್ನೆ ತೋರಿಸ್ತೀವಿ, ತಗೊಳ್ಳಿ ಮೊಟ್ಟೆ, ಇನ್ನೂ ಹೊಡಿರಿ, ನೀವು ಕೀಳು ತನಕ್ಕೆ ಹೋಗಿ, ನೀವು ಕೀಳು ಜನದಲ್ಲಿ ಕೆಳಗಡೆಯಿಂದ ಬಂದು ನಮ್ಮ ಮೇಲೆ ಮಾಡ್ತಾ ಇದ್ದೀರಾ. ನೀವು ಸಾವರ್ಕರ್ ಅವ್ರನ್ನ ನೀವು ಫೋಟೋ ಇಟ್ಟಿದ್ದು ಕೇಳ್ತೀರಾ, ಅವರು ಕ್ಷಮಾಪಣೆಯನ್ನು ಕೇಳಿರುವಂಥ ಇತಿಹಾಸ ಇರೋದು. ಗಾಂಧೀಜಿ ಅವರು ಬರೀ ಸತ್ಯಾಗ್ರಹದಿಂದ ಬ್ರಿಟಿಷ್ ಅವ್ರನ್ನ ಓಡಿಸಿದ್ದಾರೆ. ಇವಾಗ ನಾವು ಪ್ರತಿಭಟನೆ ಮಾಡಿದ್ದೀನ, ಬಿಜೆಪಿ ಮಂತ್ರಿಗಳ ಮನೆ ಕಳ್ಸ್ಕೊಡ್ತಾ ಇದೀವಿ, ಅದನ್ನ ಪ್ರೊಟೆಸ್ಟ್ ಮಾಡಕ್ ಬಿಡ್ತಾ ಇಲ್ಲ, ನಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ಪ್ರತಿಭಟನೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂತಹ ಮೊಹಮ್ಮದ್ ನಲ್ಪಾಡ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡ್ತಾ, ನಾವು ಗಾಂಧೀಜಿ ಅವರ ಸಂಸ್ಕೃತಿಯನ್ನ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ, ಗಾಂಧೀಜಿ ಅವರಂತೆ ನಾವು ಒಂದು ಕೆನ್ನೆಗೆ ಕಪಾಳ ಹೊಡೆದ್ರೆ ಇನ್ನೊಂದು ಕೆನ್ನೆನ ಕೂಡ ನಾವು ತೋರಿಸ್ತೀವಿ. ಅದೇ ರೀತಿಯಾಗಿ ಈಗ ಮೊಟ್ಟೆ ಹೊಡೆದಿದ್ದಾರಲ್ವಾ, ಮತ್ತೆ ಅವರ ಸಚಿವರ ಮನೆಗಳಿಗೆ ನಾವು ಮೊಟ್ಟೆಯನ್ನು ಕಳಿಸ್ತಾ ಇದ್ವಿ, ಎಷ್ಟು ಬೇಕಾದರೂ ಮೊಟ್ಟೆಯನ್ನು ಹೊಡಿರಿ ಅಂತೇಳಿ ನಾವು ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ. ಆದರೆ ನಮ್ಮನ್ನು ಬಿಡ್ತಾ ಇಲ್ಲ, ನಮ್ಮನ್ನು ಅರೆಸ್ಟ್ ಮಾಡ್ತಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಮೊಹಮ್ಮದ್ ನಲ್ಪಾಡ್ ಅವರು. ಅದಾದ ಬಳಿಕ ಅವರನ್ನು ಬಸ್ನಲ್ಲಿ ಕರೆದುಕೊಂಡು ಹೋಗಲಾಗುತ್ತೆ, ಪೊಲೀಸರು ವಶಕ್ಕೆ ಪಡೆದುಕೊಂಡು.